ದೈವಜ್ಞ ಕಾವ್ಯೋತ್ಸವ ಚೈತನ್ಯದ ಜಯಘೋಷ. ದೈವಜ್ಞ ಜ್ಯೋತಿ ನೆನಪಿನ ದಿವ್ಯ ಬೆಳಕಿನಲ್ಲಿ ಕಾವ್ಯದ ಪುನರುಜ್ಜೀವನ. ಉಜ್ವಲವಾಗಿ ಉದಯಿಸಿದ ದೈವಜ್ಞ ಸಾಹಿತ್ಯದ ನವೋದಯದ ಹೊಂಗಿರಣ. ಸಹಜ ಸೌಮ್ಯತೆಯ ಹೂವುಗಳು, ಜೀವನ ಗಾನಕ್ಕೆ ಶ್ರುತಿ ನೀಡುವ ಕವಿಗಳು, ದೈವಾನುಗ್ರಹದಿಂದ ಪ್ರಪಂಚದ ಜ್ಞಾನವ ಹಂಚಿ ಬೆಳಗುವ ಕಾವ್ಯ ಕಿರಣಗಳು. ಕುಲಬಾಂಧವರು ನಾವೆಲ್ಲ ಕಲೆತಾಗ ಕಲಾ ಸ್ನೇಹದ ಶೃಂಗ. ಸಮಾಜದ ಸತ್ಕಾರ್ಯಗಳಿಗೆ ಅನುಭವದ ಚೈತನ್ಯದ ಭೃಂಗ. ಅಡೆತಳೆಗಳ ದೂರವಿಟ್ಟು ಸುಲಲಿತವಾಗಿ ಸಾಗಲಿ ಸಾಹಿತ್ಯದ ಜರಿ. ಓದುಗರ ಹೃದಯದಿ ಮೂಡಿಸುತ್ತ ಸಮೃದ್ಧ ದೈವಜ್ಞ ಜ್ಞಾನದ ಲಹರಿ. ಪ್ರತಿ ಕವನದಲ್ಲಿ ಒಂದೊಂದು ಸಾಲಿನಲ್ಲಿ ಭಾವ ಹೊರಹೊಮ್ಮಲಿ. ವಿಶ್ವದೆಲ್ಲೆಡೆ ದೈವಜ್ಞ ಹೃದಯಗಳಿಗೆ ದಿವ್ಯ ಚೈತನ್ಯ ಹರುಷವನ್ನು ನೀಡಲಿ. ಅಭಿಮಾನ, ಸಾಕ್ಷಿ, ಶ್ರದ್ಧೆ, ಪ್ರೇಮ, ಭಕ್ತಿಗಳ ಈ ಕಾವ್ಯೋತ್ಸವವು ಸಾಹಿತ್ಯದ ಮೆರವಣಿಗೆ, ಪದಗಳ ಮೂಲಕ ಅಜರಾಮರ ಶಕ್ತಿ. ಅನಂತ ಶ್ರುತಿ ಸ್ಮೃತಿಗಳ ನೆನೆಸುವ ಜೀವನದ ಸುಗಂಧ ಪಸರಿಸುವ ಸಿರಿ. ಧರ್ಮಪಥದ ನಿರೀಕ್ಷೆಯಲ್ಲಿ ಶಾಂತಿಯ ಶಿಖರಕ್ಕೆ ಸಾಧಿಸುವ ಸಂಭ್ರಮದ ಪರಿ. ಅಭಿವೃದ್ಧಿಗೆ ಸಾಕ್ಷಿಯಾಗಿ ಕಾವ್ಯದ ಸುಗ್ಗಿಯಲ್ಲಿ ಹೊಸ ಚೈತನ್ಯದ ಚಿಲುಮೆಗೆ ನಮನ. ಮುನ್ನಡೆಯಲ್ಲಿ ಹಿರಿಯ ಕಿರಿಯರೆನ್ನದೆ ಸಮನಾಗಿ ಮೊಳಗಲಿ ದೈವಜ್ಞರ ಜಯಗಾನ. ನಾವೆಲ್ಲ ಕವಿ ಕಲಾವಿದರು. ಕಾವ್ಯದ ಲೋಕದಲ್ಲಿ ನಮ್ಮ ಸುಮಧುರ ಸಪ್ತ ಸ್ವರನಾದ. ಕಾವ್ಯವೆಂಬ ಪ್ರಾರ್ಥನೆಯ ತುಮುಲ ಸಹೃದಯರಲ್ಲಿ ಜಾಡು ಬಿಟ್ಟ ಶುಭ ಸಂವಾದ. ಜ್ಞಾನ ಸಾಗರದ ಮುತ್ತುಗಳಾಗಿ ಕಾವ್ಯವ ಮೂಡಿಸುತ್ತ ಕನ್ನಡದ ನಾಡು ನುಡಿಗೆ ನಮನ. ಯಶಸ್ಸು ಗಳಿಸುತ್ತ ನಕ್ಷತ್ರಗಳಾಗಿ ಮಿಂಚಿ ರೂಪುಗೊಳ್ಳಲಿ ಕವಿ ಜ್ಯೋತಿರ್ಮಯ ಲೇಖನ. ಶಿಲೆಗಲ್ಲಿನ ಮೇಲೆ ಬರೆಯುವ ಸತ್ಯ ಘನತೆ ತೋರಿಸುವ ಮರೆಯದ ಮಾರ್ಗವಾಗಲಿ. ಸಮೃದ್ಧ ಸಾಹಿತ್ಯ ಲೋಕದ ಪಯಣದಲ್ಲಿ ನಿಮ್ಮ ಹೆಜ್ಜೆ ಪ್ರಕೃತಿಯಲ್ಲಿ ಮೈದುಂಬಿ ಹಸಿರಾಗಲಿ. ಅಂದಿನ ಕಥಾನಕ ಇಂದು ಹೊಸ ರಂಜನೆ. ಸಮುದ್ರದ ಅಲೆಗಳಂತೆ ಪ್ರತಿಧ್ವನಿಸಲಿ ಹರ್ಷ. ಕಾಲಭೇದ ಮುರಿದು ಎಲ್ಲೆಡೆ ಪಸರಿಸಲಿ ದೈವಜ್ಞರ ಸಾಹಿತ್ಯಕ್ಕೆ ಇಂದು ಜಯಘೋಷ ಜಯಘೋಷ.